Wandi Vijayakriya ini sumarwada samarambada vedike meragana kottanta matu ee vedike mele aashirvada kottanta namma samajada sheyaku prathiyagi agiliru samshe samavesi samajada samajavanna sanrakshisi samudayada hakkugalannu garisikolluvalli mukhya patra vahisiru vahisiruva hagu ee karyakramada divya sannidhyavannu vahisiruva rajanandri shri shri mahashi valmiki gurupeetha shri shri prasananda swami aitihasikavadanta ondu samarambhavannu vidyuktavagi vidyuktavagi shalane neerida ಈಗಾಗಲೇ ನಮ್ಮನ್ನು ಉದ್ದೇಶಿಸಿ ಮಾತಾಡಿ ಹೋಗಿರುವಂತಹ ಸ್ಥಳ ಸಮುದಾಯಗಳ ಅಭಿವೃದ್ಧಿ ಸರ್ಕಾರರು ಜನಪ್ರಿಯ ಮುಖ್ಯಮಂತ್ರಿಗಳು ನುಡಿದಂತೆ ಹೇಳಿದ ಮುಖ್ಯಮಂತ್ರಿಗಳ ಎನ್ನುವ ಹೆಗ್ಗಳಿಗೆ ಪಾತ್ರವಾಗಿರುವಂತಹ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬ್ ಮತ್ತೊಬ್ಬ ಹಿಮಂತ ನಾಯಕರು ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು ಅದು ಅವರ ಉಪಸ್ಥಿತಿಯಲ್ಲಿ ಸಂಘಟನಾ ಚತುರ್ಗುರು ದೀರ್ಘ ಹೆಜ್ಜೆಯ ಗಟ್ಟಿ ನಾಯಕರು ಮಾತಿಗೆ ತಪ್ಪದ ಸದಂತವಾದ ಜನಪ್ರಿಯ ನಾಯಕರಾದ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದಂತಹ ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬ್ರೆ ಈಗ ತಂದೆ ಕಾರ್ಯಕ್ರಮಕ್ಕೆ ಬಂದು ದೀರ್ಘದಲ್ಲಿ ಹೋಗಿರುವಂತಹ ಮಾನ್ಯ ಸಮಾಜ ಕಲ್ಯಾಣ ಇಲಾಖೆಯ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಡಾಕ್ಟರ್ ಎಚ್ ಸಿ ಮಾದೇಪ್ಪ ಅವರೇ ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಬಹಳಷ್ಟು ಅಚ್ಚುಕಟ್ಟಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನೆರವೇರಿದೆ ಮಾಡಿರುವಂತಹ ಸರಳ ಸಜ್ಜನಿಗೆ ತಮ್ಮದೇ ಆದ ಒಂದು ರಾಜಕೀಯ ಜಾಗವನ್ನು ತೋರಿಸಿರುವಂತಹ ನಮ್ಮೆಲ್ಲರ ಹಿರಿಯರ ಸಚಿವರು ಸಹಕಾರ ಸಚಿವರಾಗಿರುವಂತಹ ನನ್ನ ಮಾರ್ಗದರ್ಶಕರಾಗಿರುವಂತಹ ಸನ್ಮಾನ್ಯ ಶ್ರೀ ರಾಜೇಂದ್ರ ಸಾಹೇಬ್ರೆ ಮತ್ತೊಬ್ಬ ಸಚಿವರು ಈ ರಾಜ್ಯ ಕಂಡಂತಹ ಅಪ್ರತಿಮ ನಾಯಕರಲ್ಲಿ ಒಬ್ಬರಾಗಿರುವಂತಹ ನಮ್ಮ ನಿಮ್ಮ ಎಲ್ಲ ನಾಯಕರು ಮಾನವ ಬಂಧುತ್ವ ವೇದಿಕೆಯ ಮೂಲಕ ಸಮಾಜದಲ್ಲಿ ಇರುವ ಮೌಲ್ಯಗಳನ್ನು ತೊಲಗಿಸುವಲ್ಲಿ ಮುಖ್ಯ ಪಾತ್ರ ವಹಿಸಿ ಬಹಳಷ್ಟು ಅನೇಕ ಸಾಮಾಜಿಕ ಕಳಕಳಿ ಇಳಿಯುವಂತಹ ಮತ್ತು ಬಹಳಷ್ಟು ಶಾಂತ ರೀತಿಯ ಸ್ವಭಾವದಲ್ಲಿ ತಮ್ಮೆಲ್ಲ ಕಾರ್ಯಗಳನ್ನು ಕಣ್ಣು ಸಹಿತಂತೆ ಕೆಲಸ ಮಾಡಿಕೊಡುವಂತಹ ನಮ್ಮ ಸಮಾಜದ ಒಬ್ಬ ದೀರ್ಘ ಧೀಮಂತ ನಾಯಕರುವಂತಹ ನಮ್ಮ ಪಿಡಬ್ಲ್ಯೂಡಿಯ ಸಚಿವರಾಗಿರುವಂತಹ ಮತ್ತೊಬ್ಬ ಮಾಜಿ ಸಂಸದರು ಜನಪ್ರಿಯ ನಾಯಕರಾಗಿರುವಂತಹ ಸಮಾಜದ ಮುಖಂಡರುಗಳಾಗಿರುವಂತಹ ಮಾನ್ಯ ಉಗ್ರಪ್ಪನವರು ಮತ್ತೊಬ್ಬ ನಾಯಕರು ರಾಜ್ಯದಲ್ಲಿ ತನ್ನದೇ ಆದಂತಹ ಛಾಪ ಮೂಡಿಸಿರುವಂತಹ ಮಾಜಿ ಸಚಿವರಾಗಿರುವಂತಹ ಕೆ ಚಿತ್ರಣ ಮತ್ತೊಬ್ಬ ಮಾಜಿ ಸಂಸದರಾಗಿರುವಂತಹ ಚಂದ್ರಪ್ಪನವರೇ ಮತ್ತು ಎಂಎಲ್ಸಿಗಳಾಗಿರುವಂತಹ ನಮ್ಮ ನಾಗರಾಜ್ ಯಾದವ್ ಅವರೇ ಮತ್ತು ತಿಪ್ಪೇಶ್ ಅವರೇ ಅನೇಕ ಜನರು ನಮ್ಮ ಮತ್ತು ಮುರಳೀಕೃಷ್ಣ ಅವರೇ ಅನೇಕ ಜನರು ದಾನಗಳು ವೇದಿಕೆ ಕೆಳಭಾಗದಲ್ಲಿ ಅದಕ್ಕಿಂತ ಹೆಚ್ಚಾಗಿ ಬಂದಿರುವಂತಹ ಎಲ್ಲ ಸಮಾಜದ ಮುಖಂಡರು ಪತ್ರಿಕಾ ಮಾಧ್ಯಮದಲ್ಲಿದ್ದಾರೆ ಇವತ್ತು ವಾಲ್ಮೀಕಿಯ ಆದರ್ಶಗಳ ಬಗ್ಗೆ ಎಲ್ಲರೂ ಕೂಡ ಹೇಳ್ತಾ ಇದ್ದೀವಿ ನಾವು ಹೇಳ್ತಾ ಇದ್ದೀವಿ ಅನೇಕ ಸಂದರ್ಭದಲ್ಲಿ ಜಯಂತಿಗಳಲ್ಲಿ ಅನೇಕ ವಿಚಾರಗಳನ್ನು ಕೂಡ ನಾವು ಭೇಟಿ ಮಾಡ್ತಾ ಇದ್ದೀವಿ ಅಂದ್ರೆ ವಾಲ್ಮೀಕಿಯವರ ಇವತ್ತೇನು ಜಯಂತಿ ಈ ಒಂದು ಜಯಂತಿ ನನ್ನ ಜೀವನದಲ್ಲಿ ಮುಖ್ಯವಾಗಿ ನಮ್ಮೆಲ್ಲರ ಜೀವನದಲ್ಲಿ ಬಹಳಷ್ಟು ಪ್ರತ್ಯೇಕವಾದಂತಹ ಒಂದು ಜಯಂತಿ ಅಂತ ಹೇಳಿಕೆ ಅನಿಸುತ್ತದೆ ಇವತ್ತು ಮಹರ್ಷಿ ವಾಲ್ಮೀಕಿಯವರು ಇಡೀ ದೇಶ ಅಲ್ಲ ಇಡೀ ಪ್ರಪಂಚನೇ ಮೆಚ್ಚುವಂತಹ ಒಂದು ಕಾವ್ಯವನ್ನು ಮಹಾಕಾವ್ಯವನ್ನು ಕೊಟ್ಟಂತಹ ಮಹಾಕಾವ್ಯಗಳ ಕವಿಗಳಾಗಿದ್ದಾರೆ ಅದರ ಜೊತೆಗೆ ಇವತ್ತು ರಾಮ ಯಾವ ರೀತಿ ಇದ್ರು ರಾಮ ತನ್ನ ಆಡಳಿತವನ್ನು ಯಾವ ರೀತಿ ನಡೆಸಿದ್ರು ತನ್ನ ಆಡಳಿತ ಸುಧಾರಣೆಯಲ್ಲಿ ರಾಮ ರಾಜ್ಯವನ್ನು ಯಾವ ರೀತಿ ಮಾಡಿದರು ಅನ್ನುವಂತಹ ವಿಚಾರಗಳನ್ನು ಕೂಡ ನಮಗೆ ಪ್ರಪಂಚಕ್ಕೆ ಬೆಳಗಿದ್ದಾರೆ ಅದರ ಜೊತೆಗೆ ಇವತ್ತು ಮಹರ್ಷಿಯವರು ಕೇವಲ ಗ್ರಂಥವನ್ನು ಬರೆದಿದ್ದವರು ಒಂದೇ ಅಲ್ಲ ಇವತ್ತು ಮಹಾಜ್ಞಾನಿಗಳಾಗಿದ್ದರು ಅರ್ಥಶಾಸ್ತ್ರಜ್ಞರಾಗಿದ್ದರು ರಾಜಕೀಯ ಚತುರರಾಗಿದ್ದರು ಅದಕ್ಕೆಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಒಳ್ಳೆಯ ಒಂದು ಕಾವ್ಯವನ್ನು ಕೊಟ್ಟಂತ ಒಬ್ಬ
ಮಹರ್ಷಿ ವಾಲ್ಮೀಕಿ ಅವರಾಗಿದೆ. ಅದರ ಜೊತೆಗೆ ಇವತ್ತು ಅಂತ ಒಂದು ಜಯಂತಿಯನ್ನ ನಾವೆಲ್ಲರೂ ಮಾಡಿರೋದು ನಮ್ಮ ಪುಣ್ಯ ಅನ್ನುವಂಥ ವಿಚಾರವನ್ನು ಭಾವಿಸ್ತಾ ಇವತ್ತು ಬಹುಶಃ ಇವತ್ತು ನನ್ನ ಜೀವನದಲ್ಲಿ ಇದೊಂದು ಐತಿಹಾಸಿಕ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲೇ ಇದ್ರೆ ನಾನು ಬಹಳ ವಿಚಾರಗಳ ಬಗ್ಗೆ ಹೇಳಬೇಕಾದ್ರೆ ಅವರು ಉಡುಪಿಯ ಕಾರ್ಯಕ್ರಮ ಇದರಿಂದ ಬಂದು ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡಬೇಕು ಅಂತ ಹೇಳಿದ್ದಾರೆ. ಅದರ ಜೊತೆಗೆ ಇವತ್ತು ಈ ಒಂದು ಜಯಂತಿ ಕಳೆದ ಹಲವಾರು ಜಯಂತಿಗಳನ್ನು ಮಾಡಿದ್ದೀವಿ, ಆದರೆ ಈ ಜಯಂತಿ ನಮ್ಮೆಲ್ಲರಿಗೂ ಒಂದು ವಿಶೇಷವಾದ ಜಯಂತಿ ಅನ್ನೋ ಒಂದು ವಿಚಾರವನ್ನು ತಿಳಿಸಿದ್ದೀವಿ. ಅದೇನೆಂದ್ರೆ ಈಗ